Hi guys, welcome back to our channel. AFY. Anything for you. ಇವತ್ತು ನಮ್ಮ ಚಾನಲ್ ಅಲ್ಲಿ ಅನ್ಬಾಕ್ಸ್ ಮಾಡ್ತಿರೋದು ಬೋಟ್ ಓಂಟೇಜರ್. Till I get up, time is barely on our side. I don't wanna waste what's left. The storms we chase are leading us. ಬೋಟ್ ಅನ್ಬಾಕ್ಸ್ ಮಾಡೋಣ. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on we'll go, through the wastelands, through the highways, and on we'll go. ಸೂಪರ್ ಸೌಂಡ್ ಕ್ವಾಲಿಟಿ ಇದೆ, ಮಲ್ಟಿಪಲ್ ಕನೆಕ್ಷನ್ಸ್ ಐತೆ. USB ಆದರೂ ಕನೆಕ್ಟ್ ಮಾಡ್ಬೋದು, ಆಕ್ಸ್ ಆದರೂ ಕನೆಕ್ಟ್ ಮಾಡ್ಬೋದು. ಮತ್ತು ಪ್ರೀಮಿಯಮ್ HD ಕ್ವಾಲಿಟಿ ಸೌಂಡ್ ಐತೆ ವಿತ್ 80 ವ್ಯಾಟ್ಸ್ RMS ಐತೆ. ಮತ್ತು ಪವರ್ ಪ್ಯಾಕೇಜ್ ಬಂದುಬಿಟ್ಟು ಸಬ್ವೂಫರ್ ಐತೆ. ನೆಕ್ಸ್ಟ್ ಇದು ಎಲ್ಲ ಮೋಡ್ಸ್ನಲ್ಲೂ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನ್ಯೂಸ್ನಾದರೂ ನೋಡ್ಬೋದು, ಮ್ಯೂಸಿಕ್ ಆದರೂ ಕೇಳ್ಬೋದು, ಮೂವೀಸ್ ಆದರೂ ನೋಡ್ಬೋದು, 3D ಎಫೆಕ್ಟ್ನಲ್ಲೂ ಕೂಡ ಇರುತ್ತೆ. ಮತ್ತು ಇದರದ್ದು ಬಂದುಬಿಟ್ಟು ಬ್ಲೂಟೂತ್ 5.0 ವರ್ಷನ್ ಕೂಡ ಐತೆ. ಅದಾದಮೇಲೆ ರಿಮೋಟ್ ಕಂಟ್ರೋಲ್ ಕೂಡ ಕೊಟ್ಟಿದ್ದಾರೆ. ಸೂಪರ್ ಡಿಸೈನ್ ಕೂಡ ಐತೆ. ಪ್ಯಾಕೇಜ್ ಒಳಗೊಂದು ಬಾಕ್ಸ್ ಬಂದಿದೆ, ಆ ಬಾಕ್ಸ್ನ ಇವಾಗ ಅನ್ಬಾಕ್ಸ್ ಮಾಡೋಣ. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on we'll go, through the wastelands, through the highways, till my shadow turns to sun rays. And on we'll go. ಸೊ ಇದ್ರೊಳಗೆ ಏನಿದೆ ಅಂತ ನೋಡಮ್ಮ. ಓಕೆ, ಇದ್ರೊಳಗೊಂದು ರಿಮೋಟ್ ಕೊಟ್ಟಿದ್ದಾರೆ. ನಂಬರ್ 1 ವರ್ಷದ ವ್ಯಾರಂಟಿ ಕೊಟ್ಟಿದ್ದಾರೆ. ಓಕೆ, ಇದನ್ನಾದ್ಮೇಲೆ ನೋಡೋಣ. ಈ ಕವರಲ್ಲಿ ಏನೈತೆ ಅಂತ ನೋಡೋಣ. ಮಳೆ ಕೊಟ್ಟಾರ, ಮತ್ತು ಫೋನ್ಗೆ ಕನೆಕ್ಟ್ ಮಾಡೋ ಡಬಲ್ ಪಿನ್ ಕೊಟ್ಟಾರ, ಮತ್ತು ಒಂದು ರಿಮೋಟ್ ಕೊಟ್ಟಾರ ನಾನು ಆವಾಗಲೇ ಹೇಳಿದಂಗೆ. ಮತ್ತು 1 ವರ್ಷದ ವ್ಯಾರಂಟಿ ಕಾರ್ಡ್ ಬೋಟ್ ಏನು ತಗೊಂಡ್ರು ಕೊಡ್ತಿದ್ದಾರೆ ಇವಾಗ. ಮತ್ತು ಸ್ಟಿಕ್ಕರ್ಸ್ ಕೊಟ್ಟಿದ್ದಾರೆ, ಬ್ಲ್ಯಾಕ್ ಕಲರ್ದು ಇದ್ದಾರೆ. ಯೂಸರ್ ಮ್ಯಾನ್ಯಲ್ ಕೂಡ ಕೊಟ್ಟಿದ್ದಾರೆ. ಮತ್ತು ವಾವ್, 2 ಬ್ಯಾಟ್ರಿ ಕೂಡ ಕೊಟ್ಟಿದ್ದಾರೆ. ಓಕೆ, ಈ ಬಾಕ್ಸ್ ಕೂಡ ಬಂದಿತ್ತು. ಇದ್ರೊಳಗೆ ಏನೇನೈತೆ ಅಂತ ನೋಡೋಣ. ಚಾರ್ಜಿಂಗ್ ವೈರ್ ಕೂಡ ಕೊಟ್ಟಿದ್ದಾರೆ. ಓಕೆ, ನೈಸ್. ಮತ್ತು ಸ್ಟಿಕ್ಕು ಫಿಕ್ಸರ್ ಕೂಡ ಕೊಟ್ಟಿದ್ದಾರೆ.
ಓಕೆ, ಇವಾಗ ಇದರಲ್ಲಿ ಸೌಂಡ್ ಕೇಳಿದ್ರೆ ಹೆಂಗಿರುತ್ತಂತ ನೋಡೋಣ. ಇವಾಗ ಅದು ಹೆಂಗೈತೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಇದ್ರದ್ದು ಒಂದು 2-3 ಆ್ಯಂಗಲ್ನಲ್ಲಿ ಫೋಟೋ ನೋಡಿ, ಅದಾದ್ಮೇಲೆ ಅದನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಫೋಟೋಸ್ ಕೂಡ ನೋಡ್ಕೊಂಬಂದ್ರಿ, ಅದನ್ನ ಕೂಡ ಬಗ್ಗೆ ಕೂಡ ಕಮೆಂಟ್ ಹಾಕಿ. ಮತ್ತೆ ಇದ್ರ ಬಗ್ಗೆ ರಿವ್ಯೂ ಕೊಡಬೇಕು ಅಂತಂದ್ರೆ ಸ್ವಲ್ಪ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದಾರೆ, ಮತ್ತೆ ಫೈಬರ್ ಕೂಡ ಇದೆ. ಮತ್ತೆ ಇನ್ನೂ ಇದರಲ್ಲಿ ಸ್ಪೆಷಲ್ ಆಗಿರೋದು ಏನು ಅಂತಂದ್ರೆ ಸ್ಟಿಕ್ ಏನು ಕ್ಲಾಸ್ ಆಗೈತೆ ಗೊತ್ತಾ. ವಾವ್, ಇಲ್ಲಿ ನೋಡ್ಬೇಕು ನೀವು, ಫುಲ್ ಬ್ಲ್ಯಾಕ್ ಕೊಟ್ಟಿದ್ದಾರೆ, ಫುಲ್ ಕ್ಲಾಸ್ ಐತೆ. ಅದನ್ನ ಮನೆಯಲ್ಲಿ ಇಟ್ಟರೆ ಅದ್ರದ್ದೊಂದು ಸಪ್ರೇಟ್ ಅಟ್ರಾಕ್ಷನ್ ಆಗಿರುತ್ತೆ, ಅದರದ್ದೇ ಸಪ್ರೇಟ್ ಅಟ್ರಾಕ್ಷನ್. ನನಗೆ ಇದರಲ್ಲಿ ಒಂದೇ ಒಂದು ಡಿಸಪಾಯಿಂಟ್ಮೆಂಟ್ ಏನು ಅಂತಂದ್ರೆ ಇದನ್ನ ಪ್ಲಗ್ ಇನ್ ಮಾಡೇ ನೋಡ್ಬೇಕು, ಚಾರ್ಜ್ ಮಾಡಿ ನೋಡಕ್ ಬರಲ್ಲ. ಅದೊಂದೇ ಡಿಸಪಾಯಿಂಟ್ಮೆಂಟ್. ಮತ್ತೆ ಇದನ್ನ ನಾವು ಬ್ಲೂಟೂತ್ ಕನೆಕ್ಟ್ ಮಾಡ್ಬೋದು, ಮತ್ತೆ ಆಕ್ಸ್ ಕೇಬಲ್ ಆಗಿ ಕೂಡ ಯೂಸ್ ಮಾಡ್ಬೋದು. ಮತ್ತೆ ಇನ್ನೊಂದು ಏನು ಅಂತಂದ್ರೆ ಎರಡನ್ನೂ ಕಂಪೇರ್ ಮಾಡಿದ್ರೆ ಸೇಮ್ ಇದೆ, ಏನೇನು ಚೇಂಜ್ ಇಲ್ಲ. ಬೋಟ್ ಈಗ ಊಫರ್ ಬಗ್ಗೆ ಸ್ಟಿಕ್ ಬಗ್ಗೆ ನೋಡಿದ್ದಾಯ್ತು. ಮತ್ತೆ ಅದರ ರಿಮೋಟ್, ಇದಕ್ಕೊಂದು ಸ್ಪೆಷಲ್ ರಿಮೋಟ್ ಕೊಟ್ಟಿದ್ದಾರೆ. ಇಲ್ಲೊಂದು ಫೋಟೋ ಬರುತ್ತೆ, ಅದ್ರದ್ದು ನೋಡಿ, ಅದರಲ್ಲೇ ನಾನು ಎಲ್ಲ ಹೇಳ್ತೀನಿ. ಸ್ವಿಚ್ ಆನ್ ಆಫ್ ಬರುತ್ತೆ, ಮ್ಯೂಟ್ ಬರುತ್ತೆ, ಪೇರ್ ಬರುತ್ತೆ, ಇನ್ಪುಟ್ ಬರುತ್ತೆ, ಸೌಂಡ್ ಜಾಸ್ತಿ ಕಡಿಮೆ ಮಾಡೋದು ಬರುತ್ತೆ, ಸ್ಕಿಪ್ ಮಾಡೋದು ಬರುತ್ತೆ, ಮತ್ತು ಮ್ಯೂಸಿಕ್, ನ್ಯೂಸ್, ಮತ್ತು ಮೂವೀಸ್, ಮತ್ತು ಸೌಂಡ್ ವಾಲ್ಯೂಮ್ ಜಾಸ್ತಿ ಮಾಡೋದು ಕಡಿಮೆ ಮಾಡೋದು, ಮತ್ತು 3D ಎಫೆಕ್ಟ್ ಕೂಡ ಬರುತ್ತೆ. ಈ ಥರ ಎಲ್ಲ ಇದರಲ್ಲಿ ಕೊಟ್ಟಿದ್ದಾರೆ ಆಫರ್, ಇದು ರಿಮೋಟ್ನಲ್ಲಿ. ಮತ್ತು ಇದ್ರ ಸೌಂಡ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಂದ್ರೆ ಸಬ್ವೂಫರ್ ಐತೆ, ಸೂಪರ್ ಕೊಟ್ಟಾನ. ಆ ಸೌಂಡ್ ಕೇಳ್ತಿದ್ರೆ ಸೇಮ್ ಥಿಯೇಟರ್ನಲ್ಲಿ ಇದೀವಾ ಅನ್ನೋ ಎಕ್ಸ್ಪೀರಿಯನ್ಸೇ ಬರಂಗ್ ಕೊಟ್ಟಿದ್ದಾನೆ. ಮತ್ತೆ ಏನಪ್ಪ ಇದು ನಿಜನಾ ಸುಳ್ಳ ಅಂತಂದ್ರೆ ಆಲ್ರೆಡಿ ವಿಡಿಯೋ ಕೂಡ ನೋಡಿದ್ರೆ ಮ್ಯೂಸಿಕ್ ಇಂದು, ಅದರಲ್ಲೇ ಎಲ್ಲ ನೀವು ತಿಳ್ಕೊಬೋದು. ಮತ್ತೆ ಯಾಕಂತಂದ್ರೆ ಇನ್ನೊಂದೇನು ಅಂತಂದ್ರೆ ನೀವು ಫೋನಲ್ಲಿ ಕೇಳೋದಕ್ಕೂ ರಿಯಲ್ ಆಗಿ ಕೇಳೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಬಟ್ ಒನ್ಸ್ ನೀವು ನೋಡ್ಲಿ ಗೊತ್ತಾಗ್ಲಿ, ನಿಮ್ಗೂ ಹಿಂಗಿರುತ್ತೆ ಅಂತ ಗೊತ್ತಾಗ್ಲಿ ಅಂತ ನಾನು ತೋರಿಸಿದೆ. ಸೊ ಇದ್ರ ಕಾಸ್ಟ್ ನೋಡೋದಾದ್ರೆ ಇದ್ರ ಮೇಲ್ ಕೊಟ್ಟಿರೋ ರೇಟ್ ಪ್ರಕಾರ 14,000 ಐತೆ. ಬಟ್ ಅಮೆಝಾನ್ ಅಲ್ಲಿ ಇವಾಗ ನೋಡಿದ್ರೆ 5,000 ಐತೆ. ನೀವು ಬೇಕಂತಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿನಿ, ಅದನ್ನು ತಗೊಂಡ್ರಿ. ಮತ್ತೆ ಅಲ್ಲೇ ಡಿಸ್ಕ್ರಿಪ್ಷನ್ ಅಲ್ಲೇ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಹಾಕಿದ್ದೀನಿ, ಅಲ್ಲಿ ಹೋಗಿ ಫಾಲೋ ಮಾಡಿ. ಯಾಕಂತಂದ್ರೆ ನಾವೇನೇ ಮಾಡಿದ್ರು ಒಂದ್ ದಿನದ ಮುಂಚೆನೆ ನಾವಲ್ಲಿ ಅಪ್ಡೇಟ್ ಕೊಟ್ಟಿರ್ತೀವಿ. ಯಾಕಂತಂದ್ರೆ ವಿಡಿಯೋ ಮಾಡಿ ಬಿಡಕ್ಕೆ ಒಂದಿನ ಲೇಟ್ ಆಗ್ಬೋದು, ಬಟ್ ಇನ್ಸ್ಟಾಗ್ರಾಮ್ನಲ್ಲಂತ ಹಾಕ್ಬಿಟ್ಟಿರ್ತೀವಲ್ಲ, ಸೊ ನೀವು ಅದರಿಂದ ನೀವು ತಿಳ್ಕೊಬೋದು ನಾವು ನಾಳೆ ಏನು ಮಾಡ್ತಿದ್ದೀವಿ ಅಂತ. ಇನ್ನು ನಿಮ್ಗೇನು ಬೇಕೋ ನನಗೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಪಕ್ಕ ಟ್ರೈ ಮಾಡ್ತೀನಿ. ಪಕ್ಕ ಟ್ರೈ ಏನಿಲ್ಲ, ಮಾಡೇ ಮಾಡ್ತೀನಿ. ನಮ್ಮ ರಿವ್ಯೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೆಳಗೊಂದು ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. ಅದ್ರ ಪಕ್ಕದಲ್ಲೇ ಬೆಲ್ ಐಕಾನ್ ಬರುತ್ತೆ, ಅದನ್ನು ಒತ್ತಿ ಮತ್ತು ಆಲ್ನಲ್ಲಿ ಸೆಟ್ ಮಾಡಿ. ನೀವು ಕೊಡೋ ಒಂದೊಂದು ಲೈಕ್, ಒಂದೊಂದು ಸಬ್ಸ್ಕ್ರೈಬರ್ಸ್ ನಮಗೆ ತುಂಬ ಮೋಟಿವೇಶನ್ ಕೊಡುತ್ತೆ, ನಾವು ಮುಂದೆ ಇನ್ನೂ ಇಂಥದ್ದೇ ಜಾಸ್ತಿ ವಿಡಿಯೋಸ್ ಮಾಡಿ ಬಿಡೋಕ್ಕೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ವಿಡಿಯೋ. ಬಾಯ್.